ನಮಸ್ಕಾರ ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಗೈಸ್, ಒಂದು ಟೆಂಟ್ ತೊಗೊಂಡಿದ್ದೀನಿ. ಇದ್ರದ್ದು ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಇವತ್ತಿನವರೆಗೂ ಮಾಡೋಕ್ಕಾಗಲಿಲ್ಲ. 1 ವೀಕ್ ಆಯಿತು ತೊಗೊಂಡು, ಟೈಮ್ ಸಿಗಲಿಲ್ಲ ನನಗೆ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವತ್ತು ನಾನು ಈ ಟೆಂಟ್ನ ಹಾಕಿ ಒಂದು ವೀಡಿಯೋ ಮಾಡೋಣ ಅಂತ, ಶಾರ್ಟಾಗಿ ಒಂದು ವೀಡಿಯೋ ಮಾಡೋಣ ಅಂತ ನಮ್ಮ ಅರುಣ್ ಎತ್ಕೊಂಡ್ಬರ್ತಾಯಿದ್ದಾರೆ. ನಾವು ನಮ್ಮ ಜಾಕಿಯಲ್ಲಿ ಹೋಗ್ತಾಯಿದ್ದೀವಿ. ಏನಾಯಿತು? ಕಟ್ಟಿಂಗ್ ಪ್ಲೇಯರಾ? ನನ್ನ ಬ್ಯಾಗಲ್ಲಿ ಇರಬೇಕಿರು, ತಗೋ ಹಿಂಗ ತಗೊಳ್ಳೋ. ಏನಕ್ಕೆ ಅದನ್ನ ಎಳಿಯಕ್ಕ? ಸ್ವಲ್ಪ ಟೈಟ್ ಇದೆ. ನೋಡಿದೆ ಎಷ್ಟು ಯೂಸ್ ಆಗುತ್ತೆ ಈ ಟೂಲ್ಸು ಅಲ್ವಾ? ಚಿಕ್ಕದು ಕಾಸು ಕೊಡಿ, 20 ರೂಪೀಸು ಚಾರ್ಜ್ ಆಗುತ್ತೆ. ಓಹೋ ಲನ್ಕಿ, ಏನು ಗುರು, ಇನ್ನೂ ಇಷ್ಟುದ್ದು ತಗೋಬೇಕಾಗಿತ್ತು. ಯಾವುದೋ ಒಂದು ಅರ್ಜೆಂಟಿಗೆ ಸಿಗಲಿಲ್ಲ. ಏನರ ನಿಮ್ಮ ಡೌಟು? ಅಲ್ಲ, ಡೌಟ್ ಏನೋ ಕೇಳಿದ್ರಲ್ಲ ಆಗಲೇ, ಹಿಂದೆ ಇರೋದೇನು ಇದು ಸ್ಪೀಕರ್ ಕಣ ಇದು. ಸಾಂಗ್ಸ್ ಬರುತ್ತೆ. ಹ್ಞೂ ಚಲೋ ಗೈಸ್, ಹೋಗೋಣ. ಇದು ಬ್ಯಾಗಲ್ಲಿ ಇಟ್ಕೊಬಿಡು, ಮತ್ತೆ ಸ್ಲಿಪ್ ಆಗ್ಬಿಡುತ್ತೆ, ಮಿಸ್ ಆಗ್ಬಿಡುತ್ತೆ. ಸೊ ಬನ್ನಿ, ಯಾವುದೋ ಒಂದು ಲೊಕೇಶನ್ಗೆ ಹೋಗಿ ಈ ಟೆಂಟ್ನ ಹಾಕಿ ಒಂದು ವಿಡಿಯೋ ಮಾಡೋಣ. ಬಾಯ್ ಬಾಯ್, ಸಿ ಯು. ಸೊ ನಮ್ಮ ಮಾಮೂಲಿ ಸ್ಪಾಟ್ ಮಂಚಿನ ಬೆಲೆ ಕಡೆನೇ ಹೋಗೋದು. ಅಲ್ಲಿಗೆ ಹೋಗಿ ಇವತ್ತು ಒಂದು ಟೆಂಟನ್ನು ಹಾಕಿ ಒಂದು ವೀಡಿಯೋ ಮಾಡೋಣ ಹೇಗಿದೆ. ಸೊ ಇವತ್ತು ಕಂಪ್ಲೀಟ್ ಒಂದು ವೀಡಿಯೋ ಮಾಡೋಣ ಅಂತ. ಸೊ ಗೈಸ್, ಸ್ಪಾಟಲ್ಲಿ ಸಿಗ್ತೀನಿ ನಿಮಗೆ, ಓಕೆ? ವಿ ರೀಚ್ಡ್ ಒಂದು ಸ್ಪಾಟಿಗೂ ನಾವು ಫಸ್ಟೇ ನೋಡ್ಕೊಂಡು ಇಟ್ಕೊಂಡಿದ್ದೀವಿ, ಅಂದರೆ ಅವಾಗವಾಗ ಬರ್ತೀವಿ ಇಲ್ಲಿ. ಸೊ ಆ ಸ್ಪಾಟಿಗೆ ಬಂದಿದ್ದೀನಿ. ಸಕ್ಕತ್ತಾಗಿದೆ ಗುರು, ಇಲ್ಲಿ ಲೊಕೇಶನ್ ಮಾತ್ರ. ಇನ್ನೂ ಮುಂದೆ ಹೋಗ್ಬೇಕಲ್ವಾ? ಇಲ್ಲೇ ರೈಟು. ಸೊ ಸಕ್ಕತ್ತಾಗಿದೆ ಸ್ಪಾಟ್ ಮಾತ್ರ. ಇಲ್ಲಿ ಪೀಕಾಕ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ, ನೆವಿಲು ಇನ್ನೆಲ್ಲ. ಈಗ ನಮ್ಮ ಗಾಡಿ ಆಟಾಡೋದು ಗೊತ್ತಾ? ಬ್ರೇಕ್ ಎಲ್ಲ ಹಿಡಿಬೇಡವೋ. ಸೊ ಹೊಸಬ್ರು ಯಾರನ್ನ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟೆಂಟ್ ಹಾಕ್ತೀನಿ ನೋಡಿ, ವೀಡಿಯೋಲಿ ಚೆನ್ನಾಗಿರುತ್ತೆ ನೋಡಿ. ಮಲ್ಕೊಳ್ಳೋದಾದರೆ 3 ಜನ ಮಲ್ಕೋಬೋದು, ಕೂತ್ಕೊಳ್ಳೋದಾದರೆ 4 ಜನದ ಮೇಲೇ ಕೂತ್ಕೋಬೋದು, ಹಂಗಿದೆ ಅದು ಕಂಫರ್ಟ್. ಒಳಗಡೆ ಸ್ಪೇಸು ಹೆಂಗಿದೆ ಗಾಯ್ಸ್ ಜಾಗ? ಹಾ ಸ್ವರ್ಗ ಗುರು, ಸ್ವರ್ಗ. ಬಟ್ ಏನಂದರೆ ಈ ಕ್ವಾರಿ ಒಂದು ಹಾಳು ಮಾಡ್ತಾರೆ ಗುರು. ಎಲ್ಲ ಬರೋ ಬೆಟ್ಟನೆಲ್ಲ ಕೊರ್ದಿಡ್ತಾರೆ. ಅದು ನನಗೆ ಯಾವತ್ತಿಂದನೂ ಕೋಪ. ಅದು ಥರ ತಡಿಯೋಕ್ಕೆ ಆಗಲ್ಲ, ನೇಚರ್ನ ಹಾಳು ಮಾಡ್ತಾರೆ. ಹೆಂಗಿದೆ ಗೈಸ್ ಸ್ಪಾಟ್? ಇಲ್ಲಿ ಹಾಕೋಣ ಅಂತ. ಚೆನ್ನಾಗಿದಲ್ವಾ? ಒಂದು ಲೈಕ್ ಕೊಡಿ. ಓಹ್ ಶಿಷ್ಯ ಸ್ಪಿನ್ ತಿರುಗಿಸೋ. ಏಯ್ ನೈಸ್. ಸೊ ನೋಡಿ ನಮ್ಮ ಗಾಡಿ. ಹಾಂ ಇಲ್ಲ ಹಾಕೋಣಲ್ವಾ? ಸೊ ಕಮಾನ್ ಗೈಸ್, ಲೆಟ್ಸ್ ಗೋ. ನಾವು ತಗೊಂಡಿರೋ ಟೆಂಟ್ ಇದೆ. ಹತ್ರ ಬನ್ನಿ, ಹತ್ರ ಬನ್ನಿ ವರುಣ್. ಸೊ 3 ಪರ್ಸನ್ ಟೆಂಟ್ ಇದು.
2% ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಕಂಜೆಸ್ಟೆಡ್ ಆಗಿರುತ್ತೆ ಅಂದ್ಬಿಟ್ಟು 3% ತೊಗೊಂಡೆ. ಬಟ್ ಇದ್ರಲ್ಲಿ ಕೂತ್ಕೊಂಡ್ರೆ ಆರಾಮಾಗಿ 4 ಜನ ಕೂತ್ಕೋಬೋದು. ಸೊ ಇದು ಓಪನ್ ಮಾಡಿದ್ರೆ ನಮಗೆ ಈ ಸ್ಟಿಕ್ಸ್ ಒಂದು 2 ಸೆಟ್ ಸಿಗುತ್ತೆ. ಸೊ ಈ ಸ್ಟಿಕ್ಸ್ ಒಂದು 2 ಸೆಟ್ಟು. ಅದು ಬಿಟ್ಟರೆ ಇದರಲ್ಲಿ ಸೊ ನೈಲ್ಸ್ ಒಂದು 12 ಇರುತ್ತೆ, 4 ಇರುತ್ತೆ. ನಮ್ಮ ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ರೆ ಇದೇ ಗುರು ಟೆಂಟು. ಸೊ ಎಲ್ಲ ಕಣ ಫ್ಲ್ಯಾಟ್ ಸರ್ಫೇಸ್ ಎಲ್ಲ ಕಣ. ಫಸ್ಟ್ ಇಲ್ಲಿರೋ ಕಲ್ಲುಗಳನ್ನ ಎತ್ಬಿಟ್ಟು ಸೈಡ್ಗೆ ಹಾಕೋಣ. ಇಲ್ಲೇ ಹಾಕ್ಲಾ ನೋಡಿ. ಇದು ರೈನ್ ಟಾರ್ಪಲ್ಲು. ಇದನ್ನು ಪಕ್ಕಕ್ಕಿಡೋಣ. ಮುಳ್ಳಿರೋ ಜಾಗದಲ್ಲಿ ಹಾಕಿದ್ರೆ ರಿಸ್ಕ್, ಹರಿದೋಗ್ಬಿಡುತ್ತೆ. ಸ್ವಲ್ಪ ಹಿಂದೆ ಹೋಗಿ ಇಲ್ಲೇ ಹಾಕಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಬೊಂಬಟ್ ಸೂಪರ್. ನೆಕ್ಸ್ಟ್ ಹಿಂಗೆ ಓಪನ್ ಮಾಡ್ಕೊಂಡ್ಮೇಲೆ ನಾವು ಇದನ್ನು ಹಾಕ್ಕೊಳ್ಳೋಣ. ಬನ್ನಿ ವರುಣ್ ಹತ್ರ ಬನ್ನಿ, ಎದ್ದು ಓಡಾಡಬೇಕು. ನೀವು ಒಂದೇ ಕಡೆ ಕೂತ್ಕೊಂಡ್ರೆ ಆಗಲ್ಲ. ವರುಣ್ ಅವರೇ, ಆ ಎಂಡಲ್ಲಿ ಈ ಎಂಡಲ್ಲಿ ಹಾಕ್ಕೊಂಡು ಏರ್ಸುವ. ನೀಟಾಗಿ ಡೀಪಾಗಿ ಹತ್ರದಿಂದ ಇವೆಲ್ಲ ತೋರಿಸ್ಬೇಕು. ಸೊ ಈ ಗ್ಯಾಪ್ ಇರುತ್ತೆ, ಗ್ಯಾಪಲ್ಲಿ ಹಿಂಗೆ ಹಾಕ್ಕೊಂಡು ಒಂದು ಸೈಡಿಗೆ ಬಿಟ್ಕೊಳ್ಳಿ. ಒಬ್ಬರೇ ಇದ್ರು ಈಸಿಯಾಗಿ ಹಾಕೋಬೋದು. ಬಟ್ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ವರುಣ್ಣ ಕರ್ಕೊಂಡ್ಬಂದಿದ್ದೀನಿ. ನೋಡಿ ಇಲ್ಲೊಂದು ಹಾಕ್ಕೊಳ್ಳಿ. ಸೊ ಎಂಡಲ್ಲಿ ಈ ಎಡ್ಜಲ್ಲಿ ಇರುತ್ತೆ. ಇದೆರಡು ಹಾಕ್ಬಿಟ್ರೆ ಮುಗ್ದೇ ಹೋಯ್ತು ಅಂದ್ಕೊಳ್ಳಿ, ಅರ್ಧ ಕೆಲಸ ಮುಗಿದೋಯ್ತು. ಸೊ ಇದನ್ನು ಒಂದು ಕಡೆ ಎರಡನ್ನ ಸೆಂಟರ್ ತಗೊಳ್ಳಿ. ಈ ಹುಕ್ನ ಇದು ತಗ್ಲಾಕಿ. ನಾವು ನೋಡಿ ಇದನ್ನು ಎಲ್ಲ ಕಡೆ 2 ಇರುತ್ತೆ. ಜಸ್ಟ್ ಲಾಕ್ ಮಾಡಿ. ಓಕೆ, ಸೊ ಬಿಡಿ ವರುಣ್, ನಾನು ಮಾಡ್ತೀನಿ ಬಿಡಿ ವರುಣ್ ಅವರೇ, ನಾವು ಮಾಡ್ತೀವಿ ಬಿಡಿ. ಸಿಂಪಲ್ ನೋಡಿ, ಆಗಲೇ ರೆಡಿ ಟೆಂಟು. ಸಿಂಪಲ್ ಆ್ಯಂಡ್ ಸೂಪರ್. ಸೊ ಇದ್ರ ಮೇಲೆ ಇವಾಗ ನಾವು ಇದನ್ನು ಹಾಕ್ಕೊಳ್ಳೋಣ. ಇದನ್ನ ನಾವು ಒಬ್ಬರೇ ಹಾಕ್ಕೋಬೋದು, ಅದಕ್ಕೆ ನಾನು ಒಬ್ಬನೇ ಹಾಕಿ ತೋರಿಸ್ತಾ ಇರೋದು. ಇದು ಬ್ಯಾಕ್ ಸೈಡ್ ಬರುತ್ತೆ, ವೆಂಟಿಲೇಷನ್ ಇದೆ. ಜೋಬಲ್ಲಿ ಒಂದು ದಾರ ಇರಬೇಕು. ಎಸ್, ಇನ್ನು ಟೈಪ್ ಎರಡು ಹಿಂಗೆ ಕಟ್ಬಿಟ್ರೆ ಕದಲಲ್ಲ. ಇದೊಂದು ನೋಡ್ಕೊಳ್ಳಿ, ಇದು ಮಾಡಿ ಹತ್ರ ಬನ್ನಿ. ಯಾವತ್ತೂ ಹಿಂಗೆ ಬಿಡಬೇಡಿ, ಹಿಂಗೆ ಎರಡನ್ನೂ ಸೇರಿಸಿ ಒಂದು ದಾರ ಹಾಕ್ಬಿಟ್ಟು ಹಿಂಗೆ ಗಂಟು ಹಾಕ್ಕೊಳ್ಳಿ. ಸೊ ನಿಮಗೆ ಸ್ವಲ್ಪ ಸ್ಟೇಬಲ್ ಆಗಿರುತ್ತೆ.
ಗಾಳಿ ಗಿಳಿ ಜೋರಾಗಿ ಬಂದರು ಆ ಕಡೆ ಈ ಕಡೆ ಹೋಗಲ್ಲ. ಜೋಬಲ್ಲಿ ಇಟ್ಕೊಂಡಿರಿ ಆ ಥರ ದಾರ ಎಷ್ಟು. ಸೊ ಇದು ಬ್ಯಾಕ್ ಸೈಡಿಗೆ ಬರಬೇಕು. ಫಸ್ಟ್ ಹಾಕೊಂಬಿಟ್ಟು ಆಮೇಲೆ ತಿರುಗಿಸ್ಕೋಬೋದು, ಏನು ತೊಂದರೆ ಏನಿಲ್ಲ. ಇದು ಪ್ಯಾರಾಚೂಟ್ ಥರನೂ ಯೂಸ್ ಮಾಡ್ಕೋಬೋದಾ? ಮಾಡ್ಕೋಬೋದು. ನೀವೇನು ಬೇಕಾದ್ರೂ ಮಾಡ್ಕೋಬೋದು ಇವ್ರನ್ನವ್ರೆ, ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಕೋಬೋದು. ಬಟ್ಟೆನೂ ಹೊಲಿಸ್ಕೋಬೋದು ಇವ್ರಿಗೆ. ಏನು ಒಬ್ರ ಕೈಯಲ್ಲಿ ಹಾಕಕ್ಕಾಗಲ್ಲ ಅಂತೀರಾ? ಹಾಕ್ಬೋದು. ಗಾಳಿ ಇರಬಾರ್ದು ಅಷ್ಟೇ. ಟ್ರೈ ಮಾಡಬೇಕು, ಆಗದೆ ಇರೋದು ಏನೂ ಇಲ್ಲ. ಒಂದಕ್ಕೆ ಹಾಕೊಂಡು ಮಿಕ್ಕಿದೆಲ್ಲ ಹಾಕೋಬೋದು. ಟ್ರೈ ಮಾಡಿದ್ರೆ ಆಗದೆ ಇರೋದು ಏನಿಲ್ಲ ಅವರು. ಸೊ ಬನ್ನಿ ಇಲ್ಲಿ. ಸೊ 4 ಸೈಡು ಈ ಥರ ಹುಕ್ ಇರುತ್ತೆ. ಈ ಹುಕ್ಕಿಗೆ ಬ್ಲೂ ಕಲರ್ ಹುಕ್ನ ಹಾಕಿ ಲಾಕ್ ಮಾಡ್ಕೊಳ್ಳೋದು. ಸೊ 4 ಸೈಡ್ಸ್ ಇರುತ್ತೆ, 4 ಸೈಡ್ಸ್ ಮಾಡ್ಕೊಳ್ಳಿ. ಜಸ್ಟ್ ಸಿಂಪಲ್. ಇದನ್ನೆಲ್ಲ ಇವಾಗ ಫಸ್ಟ್ ಜಿಪ್ ಹಾಕ್ಬಿಡಿ, ಯಾಕಂದರೆ ನಿಮಗೆ ಈಸಿ ಇರುತ್ತೆ. ಜಿಪ್ಸ್ ಎಲ್ಲ ಓಪನ್ ಇದ್ರೆ ಸ್ವಲ್ಪ ಸ್ಟಿಫ್ನೆಸ್ ಬರೋದು. ನೆಕ್ಸ್ಟು ಒಂದೊಂದೇ ರೋಪ್ ತಗೊಳ್ಳಿ. ರೋಪ್ ತಗೊಂಡು ಜಸ್ಟ್ ಇದಕ್ಕೆ ಟೈ ಮಾಡ್ಕೊಳ್ಳಿ. ಇಲ್ಲೇ ಇರಲ್ಲ, ಹೆಂಗೆ ತಿರುಗಿಸ್ಲಿ ವರುಣ್? ಫೇಸ್ ಆ ಕಡೆಗಿರಲ್ಲ, ಗಾಳಿ ಬರುತ್ತೆ ಅಂತ. ಹೌದು, ಫೇಸ್ ಆ ಕಡೆ ಮಾಡಿಬಿಡೋಣ. ಓಕೆ, ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ಹಿಂಗೆ ತಿರುಗಿಸ್ಕೋಬೋದು. ಯಾವ ಕಡೆ ಬೇಕೋ ಆ ಕಡೆ ತಿರುಗಿಸ್ಕೊಳ್ಳಿ. ಜಸ್ಟ್ ಎಲ್ಲಿ ಚೆನ್ನಾಗಿರುತ್ತೋ ವ್ಯೂ ಆ ಕಡೆಗೆ. ವ್ಯೂ ಯಾವ ಕಡೆ ನಿಮಗೆ ಚೆನ್ನಾಗಿರೋದು ಆ ಕಡೆ ತಿರುಗಿಸ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್. ವಾಟ್? ಇದು ತುಂಬ ಇಂಪಾರ್ಟೆಂಟ್. ಇದು ಕರೆಕ್ಟಾಗಿ ಟ್ಯಾಗ್ ಮಾಡಿ. ಸೊ ಇದನ್ನು ಇದಕ್ಕೆ ಲಾಕ್ ಮಾಡ್ಕೊಳ್ಳಿ. 40 ಡಿಗ್ರೀಸ್ ಡೈರೆಕ್ಷನ್ ನೋಡಿ. ಈ ಥರ ಮಾಡಿದ್ರೆ ನಮಗೆ ಈಚೆಗೆ ಬರೋಲ್ಲ ಮತ್ತೆ. ಸೊ ಈ ಥರ ಚುಚ್ಕೊಳ್ಳಿ. ಸೊ ಈ ಥರ 4 ಸೈಡ್ಸ್ ಟೈ ಮಾಡ್ಕೊಳ್ಳಿ. ನಿಮಗೆ 12 ಕೊಟ್ಟಿರ್ತಾರೆ. ಸೊ ಟೆನ್ಷನ್ ಏನಿಲ್ಲ, ಎಕ್ಸ್ಟ್ರಾನೂ ಇರುತ್ತೆ. ಸೊ ಈ ಥರ 40 ಡಿಗ್ರೀಸಲ್ಲಿ ಆ್ಯಕ್ಚುಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಏನು ಗೊತ್ತಾ, ಅಲ್ಲಾಕಿದ್ಮೇಲೆ ಅಲ್ಲಾಕೊಳ್ಳೋದು ತುಂಬ ಒಳ್ಳೆಯದು. ಆಪೋಸಿಟ್ ಸ್ವಲ್ಪ ಟೈಟಾಗಿ ಹೇಳ್ಕೊಬೋದು. ಇರಲಿ, ನೋ ಪ್ರಾಬ್ಲಮ್. ಮಳೆಗಂತೂ ಒಳ್ಳೆ ನೆಮ್ಮದಿ. ಎಲ್ಲನ ಈಚೆ ಹೋದಾಗೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮ್ಮ ಓನ್ ಟೆಂಟ್ ಇದ್ರೆ ಬಿಸಿಲಿಗೂ ಬೆಸ್ಟ್, ಮಳೆಗೂ ಚೆನ್ನಾಗಿರುತ್ತೆ. ನೋಡಿ ಈ ಥರ. ಬಟ್ ಅದನ್ನು ಮರಿಬೇಡಿ ಆಮೇಲೆ ಎತ್ಕೊಂಡು ಹೋಗೋದನ್ನು. ಆಮೇಲೆ ಅದೊಂದು ಪ್ರಾಬ್ಲಮ್ ಆಗೋದು. ಸೊ ಗೈಸ್, ಲಾಸ್ಟ್ ಒನ್ನು. ದಿಸ್ ಈಸ್ ದ ಲಾಸ್ಟ್. ಗಾಡಿಗೆ ಹಾಕ್ಬಿಡ್ತೀನಿ, ಟೈರ್ಗೆ. ಗಾಳಿ ಬಂದಾಗ ಹಾರಾಗದೇ ಇರಲಿ ಅಂತ. ಹೌದೌದು, ಗಾಳಿ ಬಂದಾಗ ಹಾರಾಗದೇ ಇರಲಿ ಅಂತ. ಇಲ್ಲಾಂದ್ರೆ ಜೋರಾಗಿ ಗಾಳಿ ಬೀಸಿದ್ರೆ ಟೆಂಟೇ ಹಾರೋಗ್ಬಿಡುತ್ತೆ. ಪಕ್ಕ ಟೆಂಟ್ ಜೊತೆ ನಾವು ಹಾರೋಗಿಬಾರ್ದು.
ಲೈಟ್ ವೆಯ್ಟ್ ಇರೋರು ಯಾರಾದರೂ ಲೈಟ್ ವೇಟ್ ಇರೋರು ಇದ್ರೆ ಹಾರ್ಕೊಂಡು ಹೋಗ್ಬಿಡ್ತಾರೆ. ಸೊ ದಿಸ್ ಇಸ್ ಲಾಸ್ಟ್ ಒನ್. ಸ್ವಲ್ಪ ಟೈಟಾಗಿ ಹಾಕೊಳ್ಳಿ, ಸ್ಲಿಪ್ ಹಾಕಿರುತ್ತೆ. ಸೊ ಇದಕ್ಕೂ ಕೂಡ ಹಾಕ್ಬೋದು, ಇದಕ್ಕೂ ಹಾಕ್ಬಿಡೋಣ ಅಂತೀರಾ, ಬಟ್ ಬೇಡ ಅನ್ಸುತ್ತೆ, 4 ಸಾಕು ಅನ್ಸುತ್ತೆ. ಕಂಡೀಷನ್ಸ್ ನೋಡ್ಕೊಂಡು ಈಗ ಅಷ್ಟೊಂದೇನು ಗಾಡಿ ಇಲ್ಲ, ಗಾಡಿ ಏನು ಅಷ್ಟಿಲ್ಲ, ಸಾಕು ಅನ್ಸುತ್ತೆ. ಸೊ ಗೈಸ್ ಒಳಗಡೆ ತೋರಿಸ್ ಬನ್ನಿ, ಒಳಗಡೆ ಹೆಂಗಿರುತ್ತೆ ನಾನು ಒಳಗಡೆ ತೋರಿಸ್ತೀನಿ. ಸ್ಪೇಸ್ ಹೆಂಗಿರುತ್ತೆ. ಒಳಗಡೆ ಗಲೀಜಾಗ್ಬಿಟ್ಟಿದೆ ಸ್ವಲ್ಪ, ಲಾಸ್ಟ್ ಟೈಮ್ ಒಂದ್ಸತಿ ಹಾಕಿದ್ದೀನಿ. ಸೊ ಶೂ ಬಿಚ್ಚಿಬಿಡ್ತೀನಿ, ಮನೆ ಒಳಗೆ ಹೋಗ್ಬೇಕಾದ್ರೆ ಶೂ ಬಿಚ್ಚಿಬಿಟ್ಟು ಹೋಗ್ಬೇಕು. ನಮ್ಮ ಹೊಸ ಮನೆ ಇದು. ಸೊ ನೋಡಿ ಒಳಗಡೆ ಇಷ್ಟು ಸ್ಪೇಸ್ ಇರುತ್ತೆ. ಇದನ್ನ ಜಸ್ಟ್ ಹಿಂಗೆ ರೋಲ್ ಮಾಡಿ ನೋಡಿ, ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಇದ್ರೊಳಗೆ ಹಾಕ್ಬಿಡಿ. ಇದ್ರೊಳಗೆ ಹಾಕ್ಬಿಟ್ಟು ಮತ್ತೆ ಹಿಂಗೆ ಹೇಳಿದ್ರೆ ಸೊ ಡೋರ್ ಲಾಕ್ ಆಗಿರುತ್ತೆ. ನೋಡಿ ಇಷ್ಟಿದೆ ಸ್ಪೇಸು, ಆರಾಮಾಗಿ ನೋಡಿ ಹಿಂಗೆ ಮಲ್ಕೊಂಡ್ರು. ಆಹಾ, ಸೊ 3 ಮೆಂಬರ್ಸ್ ಆರಾಮಾಗಿ ಮಲ್ಕೋಬೋದು. ಇಲ್ಲೊಬ್ರು ಅಲ್ಲೊಬ್ರು. ಸ್ಪೇಷಿಯಸ್ ಆಗಿದೆ. ಕುತ್ಕೊಳ್ಳೋಕಾದ್ರೆ 4 ಜನ ಒಂದೊಂದು ಮೂಲೆಯಲ್ಲಿ ಆರಾಮಾಗಿ ಕೂತ್ಕೋಬೋದು. ಒಳ್ಳೆ ಪಾರ್ಟಿ ಮಾಡೋರ್ಗಂತೂ ಬೆಸ್ಟ್ ಟೆಂಟ್ ಇದು. ಸೊ ಡೆಕತ್ಲಾನಲ್ಲಿ ಸಿಗುತ್ತೆ ಈ ಟೆಂಟು. ಇದ್ರ ಪ್ರೈಸ್ ಬಂದು 2,999 ಇದೆ. ಯಾರಾದರೂ ಟೆಂಟ್ ಬೇಕಂದರೆ ಆನ್ಲೈನಲ್ಲಿ ಬೈ ಮಾಡೋಕ್ಕೆ ಹೋಗ್ಬೇಡಿ, ಡೈರೆಕ್ಟಾಗಿ ಹೋಗ್ಬಿಟ್ಟು ಡೆಕತ್ಲಾನ್ಗೆ ಹೋಗಿ ಬೈ ಮಾಡಿ, ಯಾಕಂದರೆ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಸೊ ಇದು ಗೈಸ್ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋಲಿ. ಟಾಟಾ, ಲವ್ ಯು ಆಲ್, ಬಾಯ್ ಬಾಯ್.